ಮಂಗಳ ಗೌರಿ ಮದುವೆ. ಸುಬ್ಬು ಎಲ್ಲ ಹೇಳಾಗಿದ್ಯಲ್ಲ, ಈ ನೌಳ ಬಾಯಿಂದ ಏನ್ ಕೇಳೋದು? ಕರ್ಕೊಂಡ ಹೋಗ ಅವಳನ್ನ. ಅಲ್ಲ ಒಡತಿ, ಹೇಳೋದ್ ಕೇಳು. ಅವಳನ್ನ ಕರ್ಕೊಂಡ ಹೋಗಿ ಕಟ್ಟಾಕು. ಇಷ್ಟು ದಿನ ಅವನು ಬಾಯಿ ಬಿಟ್ಟಿರಲಿಲ್ಲ ಅಲ್ವಾ? ಅವನಿಗೆ ಬೇಕಾಗಿರೋರು ನನ್ನ ಹತ್ರ ಇದ್ರೆ ಅವನು ಬಾಯಿ ಬಿಡಿಸೋದು ಸುಲಭ ಆಗುತ್ತೆ. ಇವಳಿಗೆ ಎಚ್ಚರ ಆಗೋದು, ಇವಳನ್ನ ನೋಡಿ ಕೊಲ್ಲಬೇಕು ಅನ್ಸೋದು, ಆಮೇಲೆ ಕೊಂದೇ ಬಿಡೋದು, ಇದೆಲ್ಲ ನಮಗೆ ನಷ್ಟ ಅಲ್ವಾ? ಈ ಹಳ್ಳ ತೋಡಿದ್ದು ಸಿಂಹಕ್ಕೆ, ಬಂದ ಬಿದ್ದಿದ್ದು ಜಿಂಕೆ. ಈ ಜಿಂಕೆನ ಕಟ್ಟಾಕಿ ಸಿಂಹದ ಬೇಟೆ ಆಡಬಹುದು. ಯಾವ ಕಡೆಯಿಂದನು ಒಂದು ಫೋನ್ ಬರ್ತಿಲ್ಲ, ಯಾವ ವಿಚಾರನು ಗೊತ್ತಾಗ್ತಿಲ್ಲ, ಆ ಸ್ನೇಹನು ಫೋನ್ ಮಾಡ್ತಿಲ್ಲ. ಹೋಗ್ಲಿ, ನೀನಾಗ ನೀನೇ ಫೋನ್ ಮಾಡಿದ್ರೆ ಫೋನ್ ರಿಸೀವ್ ಮಾಡ್ತಿಲ್ಲ. ಹಾ ಹೋಗ್ಲಿ, ಆ ಮಂಗಳ ಗೌರಿಗೆ ಫೋನ್. ಯಾರು ಕಾಲ್ ಮಾಡಿ ಏನು ವಿಚಾರಿಸಿದ್ರು, ಆ ಕಡೆಯಿಂದ ನಮಗೆ ಗೊತ್ತಾಗೋ ವಿಷಯ ನಮಗೆ ಬೇಡದೆ ಇರೋದು ಅಂತ ಅಂದಾಗ ನನ್ನ ನೋವು ಅವ್ರ ಸಂತೋಷನ ನಾನು ಯಾಕೆ ವಿಚಾರಿಸ್ಬೇಕು? ಅಕ್ಕ, ನಿಂಗೆ ಹೆದರಿಕೆ ಆಗ್ತಿಲ್ವಾ? ರಾಜೀವ ಮಂಗಳಗೌರಿ ಒಂದಾಗ್ತಾರೆ, ಸ್ನೇಹ ಈ ಸತ್ಯನೆಲ್ಲ ಅರ್ಥ ಮಾಡ್ಕೊಂಡು ರಾಜೀವನಿಂದ ದೂರ ಆಗ್ತಾಳೆ, ಮೂರು ಜನ ಸೇರಿ ನಿನ್ನ ಚಟ್ಟ ಕಡ್ತಾರೆ, ಅದ್ರ ಬಗ್ಗೆ ನಿಂಗೇನು ಯೋಚನೆ ಆಗ್ತಿಲ್ವಾ? ಸಾಕು ಸುಮ್ಮನಿರೆ, ಅನ್ಸಿದ್ದೆಲ್ಲ ಆಗಲ್ಲ, ಆಗೋದೆಲ್ಲ ನನ್ನ ವಿರುದ್ಧವಾಗಿ ಆಗಲ್ಲ. ಕಲ್ಪನೆ ಇದೆಯಲ್ಲ, ಅದು ಹೆದರ್ಸೋ ಅಷ್ಟು ವಾಸ್ತವ ಹೆದರ್ಸಲ್ಲ. ಅಂದ್ರೆ ಅವ್ರ ಕಡೆಯಿಂದ ಏನೋ ತೊಂದರೆ ಆಗಲ್ಲ ಅಂತ ಹೇಳ್ತಿದ್ಯಾ? ರಾಜೀವ ಬದುಕ್ ಬರಲ್ಲ, ಸ್ನೇಹಂಗೆ ನಿನ್ ಡಬಲ್ ಗೇಮ್ ಗೊತ್ತಾಗಲ್ಲ, ಆ ಮಂಗಳಗೌರಿ ನಿನ್ ಬಗ್ಗೆ ಯಾವ ಸತ್ಯನೂ ಯಾರಿಗೂ ಹೇಳಲ್ಲ. ಏ, ಹೀಗೆಲ್ಲ ಅನ್ಕೊಂಡು ಸಮಾಧಾನ ಮಾಡ್ಕೊಂಡು ಮನೇಲೆ ಇರಕ್ಕಾಗತ್ತಾಕ? ಏಯ್, ಒಂದ್ ಸ್ವಲ್ಪ ಬಾಯಿ ಮುಚ್ಕೊಂಡು ಸುಮ್ನೆ ಇರೋ. ಏನ್ ಮಾಡ್ಬೇಕು ಅಂತ ಗೊತ್ತಾಗದೆ ನನಗ್ ಮೊದ್ಲೇ ತಲೆ ಕೆಟ್ಟ ಹೋಗಿದೆ, ನನ್ ಮೈಂಡ್ ಫುಲ್ ಬ್ಲಾಂಕ್ ಆಗಿದೆ. ಇಂಥ ಟೈಮ್ನಲ್ಲಿ ನಾನು ಏನೇ ಪ್ಲಾನ್ ಮಾಡಿದ್ರು ಅದರಿಂದ ಅಪಾಯನೇ ಜಾಸ್ತಿ. ಏನ್ ಮಾಡ್ಲಿ, ಏನ್ ಮಾಡ್ಲಿ, ನಾನು ಈ ಪ್ರಾಬ್ಲಮ್ ಇಂದ ಹೇಗ್ ತಪ್ಪಿಸ್ಕೊಳ್ಳಿ? ಏಯ್, ಮುಖಕ್ಕೆ ಹಾಕಿರೋ ಬಟ್ಟೆ ತೆಗೆಯೋ. ಹಲೋ ಹೀರೋ, ಇವತ್ ನಿನಗೊಂದು ಗುಡ್ ನ್ಯೂಸ್ ಇದೆ, ಯಾಕಂದ್ರೆ ನ್ಯೂಸ್ ಅಲ್ಲಿ ಜೀವ ಇದೆ. ಏನ್ ಮಾತಾಡ್ತಾ ಇದೀಯ ಬರ್ಮಾ? ಅವತ್ತು ನಾನು ದೇವರು ನಮ್ ಕಡೆ ಇದ್ದಾನೆ, ನಮ್ ಹೊಡ್ತಿ ಹೇಳಿದ್ದೆಲ್ಲ ಕೇಳ್ತಾನೆ ಅಂದಾಗ ಏನೇನೋ ಡೈಲಾಗ್ ಹೇಳಿದ್ದೆ. ಈಗ ನೋಡು, ದೇವರು ನಿನ್ ಬಾಯಿ ಬಿಡ್ಸಕ್ಕೆ ಸರಿಯಾದ ಮಿಕಾನೆ ನಮ್ ಬಲೆಗೆ ಬೀಳ್ಸ್ಕೊಟ್ಟಿದ್ದಾನೆ. ಅರ್ಥ ಆಗಿಲ್ವಾ? ನಿನಗ್ ತುಂಬಾ ಬೇಕಾದವರು ನಮ್ಮ ಹತ್ರ ಇದ್ದಾರೆ. ಸಾಧ್ಯನೇ ಇಲ್ಲ. ಇಂಥ ಪ್ಲಾನ್ ಮಾಡಿ ನನ್ನ ಬಾಯಿ ಬಿಡಿಸೋ ನಿನ್ನ ಯೋಚನೆ ಇದ್ರೆ ಅದು ನಿನ್ನ ಭ್ರಮೆ ಅಷ್ಟೆ. ತಲೆಯಲ್ಲಿ ಕಸ ತುಂಬಿಕೊಂಡಿರೋರು ಮಾತ್ರ ಮನಸ್ಸಲ್ಲಿ ಕನಸು ತುಂಬಿಕೊಂಡು ಓಡಾಡ್ತಿರ್ತಾರೆ, ಆದ್ರೆ ನಾವ್ ಆ ತರ ಅಲ್ಲ ಪೊಲೀಸು. ನಂಬಿಕೆ ಇಲ್ವಾ? ಸಾಕ್ಷಿ ಸಮೇತ ತೋರಿಸಿದ್ರೆ ನಂಬ್ತಿ ಅಲ್ವಾ? ಆಮೇಲೆ ನಾವು ಕೇಳಿದಕ್ಕೆಲ್ಲ ಉತ್ತರ ಕೊಡ್ತಿ ಅಲ್ವಾ? ಬಂದಾಗಿಂದ ಬರೀ ಮಾತಾಡ್ತಾನೆ ಇದೆಯಾ ಅಷ್ಟೆ? ಓ ಹೌದಾ? ನೋಡಿಲ್ಲಿ, ಇವ್ರು ಯಾರು? ನನಗೂ ಇವ್ರಿಗೂ ಯಾವ ಸಂಬಂಧನೂ ಇಲ್ಲ. ಇವ್ರು ಯಾರು ಅಂತಾನೆ ಗೊತ್ತಿಲ್ಲ. ಯಾರ್ಯಾರೋ ಫೋಟೋ ತೋರಿಸಿ ಇವ್ರು ನನ್ನವರು ಅಂತ ಹೇಳ್ತಾ ಇದೆಯಲ್ಲ, ನಿಂಗೆ ತಲೆ ಕೆಟ್ಟಿದ್ಯಾ? ಕೆಡುತ್ತೆ, ಆದ್ರೆ ನನ್ನ ತಲೆ ಅಲ್ಲ, ನಿನ್ ತಲೆ. ಈ ಫೋಟೋ ನೋಡಿದ್ಮೇಲೂ ನಮ್ ಕಸ್ತಡಿಯಲ್ಲಿ ಇದ್ದಾಳೆ. ಇವಳು ನಿನಗ್ ಬೇಕು ಅಂದ್ರೆ, ಇವಳಿಗೆ ಏನು ಆಗ್ಬಾರ್ದಂದ್ರೆ ನಾನ್ ಕೇಳೋ ಪ್ರಶ್ನೆಗಳಿಗೆಲ್ಲ ಉತ್ತರ ಕೊಡು. ಎಲ್ಲಿದ್ದಾರೆ ಒಡತಿ ಮಗಳು ಮತ್ತೆ ಆ ಹುಡುಗ ಎಲ್ಲಿದ್ದಾರೆ ಹೇಳು. ಯಾರೋ
ಯಾರೋ ನೀವೆಲ್ಲ, ಯಾಕೋ ನನ್ನ ಹೀಗ್ ಕಟ್ಟಾಕಿದ್ದೀರಾ ನೋಡಿ. ಮರ್ಯಾದೆಗೆ ನನ್ನ ರಾಜೀವನ್ನ ಬಿಟ್ರೆ ಸರಿ, ಇಲ್ಲ ಅಂದ್ರೆ ನನ್ ರಾಜೀವಂಗೆ ಹೇಳಿ ಎನ್ಕೌಂಟರ್ ಮಾಡಿಸ್ಬಿಡ್ತೀನಿ. ಏಯ್ ಅಯೋಗ್ಯ, ಏನು ಆ ರೀತಿ ನೋಡ್ತಿದ್ಯಾ? ಒಂದ್ ಹುಡ್ಗಿ ಕೈ ಕಟ್ಟಾಕಿ ಈ ರೀತಿ ಮೀಸೆ ಬೇರೆ ಬೇಕಾ ನಿನ್ಗೆ? ಥೂ, ಏಯ್ ಬಾಯಿ ಮುಚ್ಚೋ. ಏಯ್ ದಂಡಪೆಂಡ, ನನ್ಗೆ ಬಾಯಿ ಮುಚ್ಚು ಅಂತೇನೋ ರಾಸ್ಕಲ್. ಅಯೋಗ್ಯರ, ನೀವ್ ನನಗೆ ಹೊಡೆದಿದ ತಕ್ಷಣ ಸೈಲೆಂಟ್ ಆಗ್ಬಿಡ್ತೀನಿ ಅನ್ಕೊಂಡ್ರೇನೋ? ಕಿರಿಚ್ತೀನಿ, ಇನ್ನೂ ಜೋರಾಗಿ ಕಿರಿಚ್ತೀನಿ. ನೀವ್ ಈ ರೀತಿ ಹೆದರ್ಸಿದ್ ಮಾತ್ರಕ್ಕೆ ನಾನು ಹೆದರ್ಕೊಂಬಿಡಲ್ಲ. ಒಂದ್ ಹುಡ್ಗಿನ ತಂದು ಈ ರೀತಿ ಕಟ್ ಹಾಕಿದಿರಲ್ಲ, ನಿಮಗ್ ನಾಚಿಕೆ ಆಗಲ್ವಾ? ಥೂ, ನಿನಗೆ ನಾಚಿಕೆ ಆಗ್ತಾ ಇಲ್ಲ ಅಂದ್ಮೇಲೆ ನಮಗಾಗುತ್ತಾ? ಇಷ್ಟಕ್ಕೂ ಹುಡ್ಗ ಹುಡ್ಗಿ ಅಂತ ಪ್ರಶ್ನೆ ಅಲ್ಲ. ನಮ್ ಒಡತಿಗೆ ಯಾರಾದ್ರೂ ವಿರುದ್ಧವಾಗಿ ನಡ್ಕೊಂಡ್ರೆ ಅವ್ರು ನಾವ್ ಮುಗಿಸ್ಬಿಡ್ತೀವಿ. ನಿನ್ನ ಪುಣ್ಯ, ಅವ್ರಿಗಿನ್ನೂ ನಿನ್ನ ಸಾಯಿಸೋ ಮೂಡ್ ಬಂದಿಲ್ಲ. ಆ ಮನೆಗೆ ಹೋಗಿ ವಾಪಸ್ ಜೀವಂತವಾಗಿ ಬಂದಿದ್ಯಾ ಅಂದ್ರೆ ಅದು ನಿನ್ನ ಅದೃಷ್ಟ. ಸುಮ್ನೆ ಇರೋ. ಏಯ್, ನನಗೇನಾದ್ರೂ ಆದ್ರೆ ಆ ಕ್ಷಣನೇ ನಿಮ್ಗಲ್ಲಿ ಸಾವಾಗುತ್ತೆ. ಏಯ್, ಏನ್ ತಮಾಷೆ ಮಾಡ್ತಾ ಇದ್ಯಾ? ಸೈಲೆಂಟ್ ಆಗಿರೋ. ಏಯ್ ಬಿಡೋ, ಬಿಡೋ. ರಾಜೀವ ಬರ್ಲಿ, ಒಬ್ಬೊಬ್ರು ಎನ್ಕೌಂಟರ್ ಮಾಡಿ ಬಿಸಾಕ್ತಾನೆ, ನಿಮ್ಗಳ್ ಲೈಫ್ ನರ್ಕ ನರ್ಕ ಆಗ್ಬಿಡುತ್ತೆ. ಅವನು ಬರಲ್ಲ, ನೀನು ಹೋಗಲ್ಲ. ಇಷ್ಟು ದಿನ ಅವನು ಬಾಯಿಂದ ಒಂದು ವಿಷಯನೂ ತಿಳ್ಕೊಳಕಾಗ್ಲಿಲ್ಲ. ಈಗ ನೀನು ಸಿಕ್ಕಾಕೊಂಡ್ ಆಗಿದ್ಯಲ್ಲ, ಎಲ್ಲಾ ವಿಷಯನೂ ಬಾಯಿ ಬಿಡ್ತಾನೆ. ಒಡತಿ, ಆ ಪೊಲೀಸ್ನವನು ಹೇಗೆ ಪ್ರಯತ್ನ ಪಟ್ಟರು, ಎಷ್ಟೇ ಒತ್ತಾಯ ಮಾಡಿದ್ರು ಬಾಯಿ ಬಿಡ್ತಾನೆ ಇಲ್ಲ. ಅವನಿಗೆ ಅವನ ಕಡೆ ಇರೋಳು ನಮ್ ಕೈಲಿ ಸಿಕ್ಕಾಕೊಂಡಿರೋದು ಹೇಳದ್ಯಾ? ಹ್ಞೂ ಹೊಡ್ತಿ, ತಿಳಿಸ್ದೆ. ಅವನ್ ವಿಲವಿಲ ಅಂತ ಒದ್ದಾಡದ್ನ? ಅವನ್ ಆಗಲ್ಲ ಮಾಡಿಲ್ಲ ಅಂತ ನಾನು ಒದ್ದಾಡೋ ಸ್ಥಿತಿ ಬಂತು. ಅವನ್ ತುಂಬಾ ಗಟ್ಟಿಗ ಹೊಡತಿ, ಬಿಸ್ಕೆಟ್ಗೆ ಬಾಲ ಅಲ್ಲಾಡಿಸಿ ಬೆದರಿಸಿದ್ರೆ ಬಾಲ ಮುದುರ್ಕೊಳ್ಳೋ ನಾಯಿ ಅಲ್ವೇ ಅಲ್ಲ. ಅವನ್ ನಿಯತ್ ಏನಿದ್ರು ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಮಾತ್ರ ಮಿಸ್ಲು. ಆ ಹುಡುಗಿ ಅವನ್ ಹೆಂಡತಿ ಆಗೋಳು, ಅವಳ ಫೋಟೋ ತೋರಿಸಿದ್ರು ಅವನ್ ಮನ್ಸ್ ಕರಗ್ಲಿಲ್ಲ. ಕಬ್ಣ ಕಬ್ಣ ಅವನು. ಕಬ್ಣನು ಕರಗತ್ತೆ ಬರ್ಮ, ಕರಗಿಸೋ ಕಲೆ ಗೊತ್ತಿರ್ಬೇಕು ಅಷ್ಟೇ. ಆ ಹುಡುಗಿ ಅವನ್ ಹೆಂಡತಿ ಆಗೋಳು ಅಂತ ಒಪ್ಕೊಂಡ ತಾನೆ? ಹ್ಞೂ. ಅಂದ್ರೆ ಅಲ್ಲಿರೋದು ನಮ್ ಪೊಲೀಸ್ ಅಪ್ಪನ? ಆದ್ರೆ ಅವಳಿಗೇನಾದ್ರೂ ಆದ್ರೆ ಅನ್ನೋ ಚಿಂತೆ ಅವನಿಗಿಲ್ಲ. ಕಾಮೆಂಟ್ರಿ ಕೇಳಕ್ಕೂ ಕಣ್ಣಾರೆ ಕ್ರಿಕೆಟ್ ಮ್ಯಾಚ್ ನೋಡಕ್ಕೂ ತುಂಬಾ ವ್ಯತ್ಯಾಸ ಇದೆ ಬರ್ಮಾ. ಆ ಹುಡುಗಿನ ಎಳ್ಕೊಂಡು ಹೋಗಿ ಅವನು ಮುಂದೆ ನಿಲ್ಸಿ ಒಂದೊಂದೇ ಉಗುರು ಒಂದೊಂದೇ ಹಲ್ಲು ಇಕ್ಕಳದಿಂದ ಕಿತ್ತಾಕಿ ಆ ನೋವಲ್ಲಿ ಅವಳ್ ಕಿರಿಚ್ತಾ ಇದ್ರೆ ಅವನು ಅಳ್ತಾ ಅಳ್ತಾ ನಿಜ ಬಾಯ್ ಬಿಡ್ತಾನೆ. ಆ ಹುಡುಗಿ ಅವನ್ ಹೆಂಡತಿ ಆಗೋಳು ಅಂತ ಒಪ್ಕೊಂಡ ಅಲ್ವಾ, ಅಷ್ಟು ಸಾಕು ಅವನ್ ವೀಕ್ನೆಸ್ ನಮ್ ಹಿಡ್ತಕ್ ಸಿಕ್ತು ಅಂತ. ಇವತ್ತಲ್ಲ ನಾಳೆ ಅವನ್ ಬಾಯ್ ಬಿಟ್ಟೇ ಬಿಡ್ತಾನೆ. ಇನ್ ತಡ ಮಾಡೋದ್ ಬೇಡ, ಆದಷ್ಟು ಬೇಗ ಹೋಗಿ ಅಳಿಯಿಂದ್ರನ್ನ ಅಲ್ಲಿಂದ ಕಾಪಾಡೋಣ. ಅಲ್ಲಿರೋದು ಅಳಿಯಂದ್ರು ಅಲ್ವೋ ಅಂತ ಗೊತ್ತಿಲ್ಲದೆ ಇಷ್ಟು ದಿನ ನಾವು ಸುಮ್ಮನೆ ಇದ್ವಿ. ಇನ್ ಸುಮ್ಮನೆ ಆಗೋದು ಬೇಡ, ಇನ್ ಭಯನೂ ಇಲ್ಲ. ಬೇಕಾದ್ರೆ ರಾಯದುರ್ಗ ಜನರನ್ನೆಲ್ಲ ಕರೆಸಿ ಅಲ್ಲಿ ಮುತ್ತಿಗೆ ಹಾಕ್ಸಿ ಅಳಿಯಂದ್ರನ್ನ ಕಾಪಾಡೋಣ. ಬೇಡಪ್ಪ, ನಾವಿಲ್ಲಿಂದ ಹೋಗೋದಿಕ್ಕಾಗೋದಿಲ್ಲ. ನಾವು ಹೋಗ್ತೀವಿ ಅಂದ್ರು ಇವ್ರು ಬಿಡೋದಿಲ್ಲ.
ಹಠ ಮಾಡಿ ಹೋದ್ರೆ ಇವ್ರಿಗೆ ಅನುಮಾನ ಬರುತ್ತೆ.